ಹಾಯ್ ಹೆಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಆದಿಸಾಟ್ ಟಿ ವಿ. ರಕ್ಷಿತಾ ಮಾತಾಡಿದರೆ ಎಷ್ಟು ಮುದ್ದಾಗಿ ಮಾತಾಡ್ತಾಳೆ ಅಂತ ನಿಮಗೆಲ್ರಿಗೂ ಗೊತ್ತೇ ಇದೆ ಅಲ್ವಾ. ಅವಳು ಏನಾದರೂ ಮಾತಾಡ್ತಾಳೆ ಅಂದರೆ ಎಲ್ಲರೂ ಖುಷಿಯಾಗಿ ಕೇಳ್ತಾ ಇರ್ತಾರೆ. ಅವಳು ಎಷ್ಟೇ ಮಿಸ್ಪ್ರೊನೌನ್ಸ್ ಮಾಡಿದ್ರೂ ಜನರಿಗೆ ಅದು ಕ್ಯೂಟ್ ಅಂತ ಅನಿಸ್ತಾ ಇರುತ್ತೆ. ಅವಳ ಮಿಸ್ಪ್ರೊನೌನ್ಸಿಂದ ತುಂಬಾ ಜನ ಪಾಪ್ಯುಲರ್ ಆಗಿಬಿಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಅವಳು ಏನೇನು ಮಿಸ್ಪ್ರೊನೌನ್ಸ್ ಮಾಡಿದ್ಲು, ಯಾರನ್ನ ಪಾಪ್ಯುಲರ್ ಮಾಡಿದ್ಲು ಅಂತ ನೋಡ್ಕೊಂಬರೋಣ. ನಂಬರ್ 1, ಅವಳು ಕರಿಬಸಪ್ಪನ ಬಗ್ಗೆ ಕೇಳ್ತಾ ಇದ್ದಾಗ ಕರಿಬಸಪ್ಪು ಅಂತ ಹೇಳ್ತಾರೆ. ಬಟ್ ಅವಳಿಗೆ ತಾನು ಮಿಸ್ಪ್ರೊನೌನ್ಸ್ ಮಾಡಿದ್ದೀನಿ ಅಂತ ಗೊತ್ತೇ ಆಗಿರಲ್ಲ. ಕರಿಬಸಪ್ಪು ಅಂತಲೇ ಹೇಳ್ತಾ ಇರ್ತಾಳೆ. ನಂತರ ನಂಬರ್ 2, ವರ್ತೂರ್ ಸಂತೋಷ್ ಹೇಳಿದಾಗ ಅದೇ ವರ್ತೂರ್ ಸಂತೂರ್ ಅಂತ ಹೇಳ್ತಾ ಇರ್ತಾಳೆ. ಅವರಿಗೂ ಅದರಲ್ಲೂ ಗೊತ್ತಾಗಲ್ಲ ವರ್ತೂರ್ ಸಂತೋಷ್ ಅಂತ ಇಂಟರ್ವ್ಯೂ ಮಾಡೋರು ತಿದ್ದುಪಡಿ ಮಾಡ್ತಾರೆ. ಇನ್ನು ಹಾಡಂತೂ ಕೇಳೋದೇ ಬೇಡ. ಹಾಡು ನಿಮಗೆ ಬಿಗ್ ಬಾಸ್ ಒಳಗಡೆ ಇದ್ದಾಗೇ ಅವಳದ್ದು ಫೇಮಸ್ ಆಗಿತ್ತು. ನಂತರ ಒಂದು ದೊಡ್ಡ ಸ್ಟೇಜಲ್ಲಿ ಕೂಡ ಸೇವಂತಿಗೆ ಹಾಡು ಹೇಳಿದ್ದಾಳೆ. ಅದರಲ್ಲಿ ಸೌಗಂಧ ನೀನು ಹೇಳೋ ಬದಲಿಗೆ ಅವಳು ಹನುಮಂತ ನೀನು ಅಂತ ಹೇಳ್ಬಿಡ್ತಾಳೆ. ಅಲ್ಲಿ ಆ್ಯಂಕರ್ ಆಗಿರೋ ಅಕುಲ್ ಅವರು ಅವಳನ್ನ ತುಂಬಾ ಕಾಲಿಳ್ತಾ ಇರ್ತಾರೆ. ಏನಮ್ಮ ಹನುಮಂತ ಅಂದರೆ ಜೀ ಕನ್ನಡ ಸರಿಗಮಪ್ಪ ಆಮೇಲೆ ಬಿಗ್ ಬಾಸ್ ವಿನ್ನರ್ ಹನುಮಂತು, ನೀನು ಹನುಮಂತು ಅಂತಿದ್ಯಾ ಅಂತ ಕಾಲು ಎಳಿತಾರೆ. ಮತ್ತು ಇನ್ನೊಂದು ಕಡೆ ಕೇಳ್ತಿರ್ತಾರೆ, ನಿಮಗೆ ಮತ್ತು ಅಶ್ವಿನಿ ಅವರಿಗೆ ಆಗ್ತಾನೆ ಇರಲಿಲ್ಲ ಅಲ್ವಾ ಅಂತ ಕೇಳಿದಾಗ ಹೌದು ಅವರದ್ದು ಆರ್ಯದ್ರ ನಕ್ಷತ್ರ ಅಂತ ಹೇಳೋಕ್ಕೆ ಅವರದ್ದು ಇಬ್ಬರದ್ದು ಆಂಧ್ರ ನಕ್ಷತ್ರ ಅಂತ ಹೇಳ್ತಿರ್ತಾರೆ. ಇದೇನಪ್ಪ ಆಂಧ್ರ ನಕ್ಷತ್ರ ಅಂತ ಎಲ್ಲರೂ ತಲೆ ಕೆರ್ಕೊಂಡು ಕೇಳ್ತಿರುವಾಗ ನೋಡಿದರೆ ಅದು ಆರಿದ್ರ ನಕ್ಷತ್ರ ಅಂತ. ಆಮೇಲೆ ಮುರುಡೇಶ್ವರ್ಗೆ ಹೋದಾಗ ಅಲ್ಲಿ ಏನು ಹೇಳಬೇಕು ಅಂತ ಗೊತ್ತಾಗದೆ ಶರಾವತಿ ನದಿ ಅಲ್ಲಿ ಹರಿಯತ್ತೆ ಅಂತ ಹೇಳೋಕ್ಕೆ ನೇತ್ರಾವತಿ ನದಿ ಹರಿಯತ್ತೆ ಅಂತ ಹೇಳ್ತಿದ್ರು. ಆಗ ಜನರೆಲ್ಲೂ ಕೂಗ್ತಾ ಇದ್ರು. ಬಿಗ್ ಬಾಸ್ ರಘು ಮತ್ತೆ ಅವರು ಅಡುಗೆ ಮಾಡಬೇಕಿದ್ರೆ ನೀವು ಶೆಫ್ ಅಂತ ಹೇಳೋಕ್ಕೆ ನೀವು ಕುಕ್ಕರು ಅಂತ ಹೇಳ್ತಿರ್ತಾರೆ. ಆಗ ರಘು ಅವರು ಸರಿ ಮಾಡಿ ಅಯ್ಯೋ ಕುಕ್ಕರಲ್ಲಮ್ಮ ಅದು ಶೆಫ್ ಅಂತ ಸರಿ ಮಾಡ್ತಾರೆ. ಕೇಳಿದ್ರಲ್ವಾ, ಇದೇ ರಕ್ಷಿತಾ ಅವರ ಕ್ಯೂಟ್ ಮಿಸ್ಪ್ರೊನೌನ್ಸ್ ಮಾಡಿರೋದು. ಅವಳು ಬೇಕು ಅಂತಾನೆ ಹೇಳ್ತಾಳೋ ಅಥವಾ ಗೊತ್ತಾಗ್ದೇ ಹೇಳ್ತಾಳೋ ಗೊತ್ತಿಲ್ಲ, ನಮಗಂತೂ ಕ್ಯೂಟ್ ಅನಿಸುತ್ತೆ ಅಲ್ವಾ. ಈ ಬ್ಯುಸಿಯಾಗಿರೋ ಲೈಫಲ್ಲಿ ಇಂಥವ್ರನ್ನ ಕೇಳ್ತಾ ನೋಡ್ತಾ ಇದ್ದರೆ ನಮಗೂ ಸ್ವಲ್ಪ ಆರಾಮಂತ ಅನಿಸುತ್ತಲ್ಲ. ಏನಂತೀರಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.